2022 ನಲ್ಲಿ ಒಂದು 5 marks ಕ್ವಶನ್ ಕೇಳಿದ್ದಾನೆ. ಪ್ರಿಪೇರ್ ಕಾಮನ್ ಸೈಜ್ ಬ್ಯಾಲೆನ್ಸ್ ಶೀಟ್ ಅಂತ ಹೇಳಿದ್ದಾರೆ. ಇಲ್ಲಿ ಕಾಮನ್ ಸೈಜ್ ಬ್ಯಾಲೆನ್ಸ್ ಶೀಟ್ ಗೆ ಪ್ರೋ ಫಾರ್ಮಾ ಇಷ್ಟೇ. ಫಸ್ಟ್ ಪರ್ಟಿಕ್ಯುಲರ್ಸ್ ಅಲ್ಲಿ ಈಕ್ವಿಟೀಸ್ ಅಂಡ್ ಲಯಬಿಲಿಟೀಸ್ ಗೆ ಇಷ್ಟು, ಅಸೆಟ್ಸ್ ಗೆ ಇಲ್ಲಿ ಪ್ರೋ ಫಾರ್ಮಾ. ಈಕ್ವಿಟಿ ಅಂಡ್ ಲಯಬಿಲಿಟಿ ಶೇರ್ ಹೋಲ್ಡರ್ಸ್ ಫಂಡ್, ಅದಕ್ಕೆ ಅಡಿ ಶೇರ್ ಕ್ಯಾಪಿಟಲ್ ರಿಸರ್ವ್ಸ್ ಇನ್ ಸರ್ಪ್ಲಸ್. ಎರಡನೇದು ನಾನ್ ಕರೆಂಟ್ ಲಯಬಿಲಿಟಿಲಿ ಡಿಬೆಂಚರ್ಸ್ ಲಾಂಗ್ ಟರ್ಮ್ ಲೋನ್. ಕರೆಂಟ್ ಲಯಬಿಲಿಟೀಸ್ ನಲ್ಲಿ ಕ್ರೆಡಿಟಾರ್ಸ್ ಟ್ರೇಡ್ ರಿಸೀವಬಲ್ಸ್ ಏನಾದರೂ ಬರಬಹುದು. ಅಸೆಟ್ಸ್ ಅಲ್ಲಿ ನಾನ್ ಕರೆಂಟ್ ಅಸೆಟ್ಸ್ ಅಥವಾ ಫಿಕ್ಸ್ಡ್ ಅಸೆಟ್ಸ್, ಅದರಲ್ಲಿ ಟ್ಯಾಂಜಿಬಲ್ ಅಸೆಟ್ಸ್ ಅಲ್ಲಿ ಲ್ಯಾಂಡ್ ಅಂಡ್ ಬಿಲ್ಡಿಂಗ್, ಪ್ಲಾಂಟ್ ಅಂಡ್ ಮೆಷಿನರಿ ಬರುತ್ತೆ. ಇಂಟ್ಯಾಂಜಿಬಲ್ ಅಲ್ಲಿ ಗುಡ್ ವಿಲ್ ಬರಬಹುದು. ಇನ್ನ ಕರೆಂಟ್ ಅಸೆಟ್ಸ್ ಅಲ್ಲಿ ಇನ್ವೆಂಟ್ರಿ, ಟ್ರೇಡ್ ರಿಸೀವಬಲ್, ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಅಂತ ಬರುತ್ತೆ. ಇಲ್ಲಿ 2020 ಎರಡು ಕಾಲಮ್, 2021 ಎರಡು ಕಾಲಮ್. 2020 ನಲ್ಲಿ ಅಮೌಂಟ್ ಪರ್ಸೆಂಟೇಜ್, 2021 ನಲ್ಲಿ ಅಮೌಂಟ್ ಪರ್ಸೆಂಟೇಜ್. ಫಸ್ಟ್ ನಾವು ಕೊಟ್ಟಿರೋ ಪ್ರಾಬ್ಲಮ್ ನಲ್ಲಿ ಅಮೌಂಟ್ ಹಾಕೋಣ, ಪರ್ಸೆಂಟೇಜ್ ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಈಕ್ವಿಟಿ ಕ್ಯಾಪಿಟಲ್ 2,00,000 and 2,50,000, ರಿಸರ್ವ್ಸ್ ಅಂಡ್ ಸರ್ಪ್ಲಸ್ 1,00,000 and 1,50,000. ನೋಡಿ ನೆಕ್ಸ್ಟ್ ಲಾಂಗ್ ಟರ್ಮ್ ಲೋನ್ಸ್ ಇದೆ, 2,00,000, 1,00,000, ಟ್ರೇಡ್ ಕ್ರೆಡಿಟರ್ಸ್ 3,00,000 and 4,00,000, 3,00,000 and 4,00,000, ಅಂಡ್ ಟೋಟಲ್ ಲಯಬಿಲಿಟೀಸ್ ಅವನೇ ಕೊಟ್ಟಿದ್ದಾನೆ 8,00,000, 9,00,000. ಇದು ಲಯಬಿಲಿಟಿ ಕೊಟ್ಟಿರೋದನ್ನ ಹಾಕಿದ್ದೀವಿ. ಅಸೆಟ್ ಸೈಡ್ ಅಲ್ಲಿ ಬಿಲ್ಡಿಂಗ್ಸ್ 2,00,000, 2,50,000, ಪ್ಲಾಂಟ್ 2,00,000 and 2,50,000, ಸ್ಟಾಕ್ 3,50,000, 3,25,000. ನೋಡಿ ಸ್ಟಾಕ್ ಅಂದ್ರೂ ಒಂದೇ, ಇನ್ವೆಂಟ್ರಿ ಅಂದ್ರೂ ಒಂದೇ, ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ 50,000, 75,000, ಅಂಡ್ ಟೋಟಲ್ಸ್ ರಿಮೈನ್ ಸೇಮ್ 8,00,000 and 9,00,000. ಇದ್ ಮಾಡದ್ಮೇಲೆ ಮುಗೀತು, ಇಷ್ಟು ಬರ್ಕೊಂಡ್ರೆ ಕ್ಯಾಲ್ಕುಲೇಟರ್ ಕೆಲಸ. ನಾವು 2,00,000 divided by 8,00,000 ಈಸ್ 0.25 ಅಥವಾ 25%. 1,00,000 divided by 8,00,000 ಈಸ್ 12.5%. 2,00,000 divided by 8,00,000 ಈಸ್ 25%. 3,00,000 divided by 8,00,000 ಎಷ್ಟು ಬರುತ್ತಪ್ಪ? 3 divided by 8 0.37 37.5. ಇದು ಯಾವಾಗ್ಲೂ 100% × 100 ಮಾಡಬೇಕು. 3,00,000 divided by 8,00,000 × 100 ಮಾಡಿದ್ರೆ 37.5 ಬರುತ್ತೆ. ಅಲ್ಲಿಗೆ 2020 ನಲ್ಲಿ ಲಯಬಿಲಿಟೀಸ್ ಹಾಕಿದೆ. ಅಸೆಟ್ಸ್ 2,00,000 divided by 8,00,000 ಈಸ್ 25%. ದಿಸ್ ಈಸ್ ಆಲ್ಸೋ 25%. ನೋಡಿ 3,50,000 divided by 8,00,000 ಬೇಗನೆ ಮಾಡಬೇಕು. ನಿಮ್ ಖಾತೆಗಳು ಎಷ್ಟೊತ್ತು ಮಾಡ್ತಿರ್ರಿ? 43.75%. ನನಗೆ ಹೇಳಕ್ ಮುಂಚೆ ಇಟ್ಟಿರಬೇಕು. 50,000 divided by 8,00,000 × 100 6.25. ಇದು ಕೂಡ 100% ಟೋಟಲ್ ಮಾಡಿದ್ರೆ ಬರುತ್ತೆ. ಈಗ 2020 21 2,50,000 divided by 9,00,000 × 100 ಬೇರೆ ಇನ್ನೊಂದು ಮಾಡ್ತಾ ಇರಲಿ. ಇದು 27.7. 1,50,000 divided by 9,00,000 ಇಂಟು 100 ಮಾಡಬೇಕನೆ 16.67. 1,00,000 divided by 9,00,000 11.11. 4,00,000 divided by 9,00,000 ಇದು 100%. ಈಗ 2,50,000 divided by 9,00,000 ಅಂದ್ರೆ 27.77. ದಿಸ್ ಈಸ್ ಆಲ್ಸೋ ಸೇಮ್. ಈಗ 3,25,000 divided by 9,00,000 36.11. 75,000 divided by 9,00,000 8.33. ಇದು 100%.
ಅಪ್ಪ ಇದನ್ನ ಮಾಡೋದಕ್ಕೆ 5 ಮಾರ್ಕ್ಸ್ ಅಪ್ಪ, ಇಷ್ಟೇ ಮಾಡಬೇಕಾಗಿರೋದು. ಅರ್ಥ ಆಯ್ತಾ?